ಉಚಿತ ಪ್ರಯಾಣಕ್ಕೆ ಚಾಲನೆ. ರಾಜ್ಯದಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣಕ್ಕೆ ಅವಕಾಶ ಮಾಡುವ ಶಕ್ತಿ ಯೋಜನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಚಾಲನೆ ನೀಡಿದರು. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಸಚಿವ ರಾಮಲಿಂಗಾರೆಡ್ಡಿ ಸೇರಿದಂತೆ ಮತ್ತಿತರಿದ್ದಾರೆ. ಇದೇ ವೇಳೆ ಎಲ್ಲರೂ ಮಹಿಳೆಯರೊಂದಿಗೆ ಸಂಚಾರ ಮಾಡಿದರು. ದಾಖಲೆಯನ್ನ ತೋರಿಸಿ ಅವರು ಬಸ್ನಲ್ಲಿ ಪ್ರಯಾಣ ಮಾಡಬೇಕಾಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಆಧಾರ್ ಕಾರ್ಡ್ ಆಗ್ಬೋದು, ಐಡಿ ಕಾರ್ಡ್ ಆಗ್ಬೋದು, ಈ ರೀತಿಯ ರೇಷನ್ ಕಾರ್ಡ್ ಆಗ್ಬೋದು, ಇಂಥ ದಾಖಲೆ ಎಷ್ಟು ಖುಷಿ ಆಗುತ್ತೀಗ ನೀವು ಮೂರ್ಜಲ ಉಚಿತವಾಗಬಹುದು ಬಸ್ನಲ್ಲಿ. ಹುಬ್ಳಿಗೆಲ್ಲ ಹೋಗ್ಲಿಕ್ಕೆ ಇಷ್ಟ ಆಗ್ತೀವಿ ಬಸ್ನಲ್ಲಿ ಹೋಗ್ಬೇಕು. ಸಾಕಷ್ಟು ಖುಷಿಯಾಗಿದೆ ಅನ್ನೋ ಮಾತುಗಳು ಕೂಡ ಹೇಳಿ ಮತ್ತೆ ಎಲ್ಲ ಉಚಿತವಾದ ಪ್ರಯಾಣಕ್ಕಾಗಿ ಸಕಲ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿದ್ದೇನೆ. ಕೆಲವೇ ಯೋಜನೆ ಕೂಡ ಆರಂಭವಾಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಐಡಿ ಕಾರ್ಡ್ಗಳ ದೃಶ್ಯಗಳು ಕೂಡ ಕಂಡುಬರುತ್ತದೆ. ಖಂಡಿತ ಕೂಡ ದಾಖಲೆಗಳ ಪರಿಶೀಲನೆ ಮಾಡ್ತಾರೆ. ಯಾರೇ ಕೂಡ ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡಬೇಕು ಅಂದ್ರೆ ದಾಖಲೆಯನ್ನು ತೋರಿಸಬೇಕು. ಐಡಿ ಕಾರ್ಡ್ ಆಗ್ಬೋದು, ರೇಷನ್ ಕಾರ್ಡ್ ಆಗ್ಬೋದು, ಮತ್ತೆ ಆಧಾರ್ ಕಾರ್ಡ್ ಆಗ್ಬೋದು. ಆ ಒಂದು ಕೆಲವೇ ಹೊತ್ತಿನಲ್ಲಿ ಈ ಒಂದು ಯೋಜನೆಗೆ ಚಾಲನೆ ಕೂಡ ಸಿಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಸಕಲ ಸಿದ್ಧತೆಗಳು ಯಾವ ವಿಧಾನಸೌಧದಲ್ಲಿ ಕೂಡ ನಡೆದಿದೆ. ರಾಜ್ಯಾದ್ಯಂತ ಎಲ್ಲ ಮಹಿಳೆಯರು ಕೂಡ ಬಸ್ನಲ್ಲಿ ಉಚಿತವಾಗಿ ಪ್ರಯಾಣ ಮಾಡಲಿಕ್ಕೆ ಒಂದು ಗಂಟೆಗೆ ಒಳಗೆ ನಿಮ್ಗೆ ಸಿಗ್ತಾ ಇದೆ. ನೀವೇನು ಹೇಳ್ತೀರಾ? ಬೈಕ್ ಇವತ್ತಿನ ದಿನ ನಾವು ಫ್ರೀಯಾಗಿ ಪ್ರಯಾಣವನ್ನ ನಡೆಸ್ತಾ ಇದ್ದೇವೆ. ತುಂಬಾ ಖುಷಿ ಆಗುತ್ತೆ. ನಾವು ಸರ್ಕಾರಕ್ಕೆ ಟ್ಯಾಕ್ಸ್ ಹೇಳ್ತೇವೆ ಎನ್ನುವಂತಹ ಮಾತುಗಳನ್ನ ಕೂಡ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಮಂಚು ಜೊತೆ ಅರುಣ ಪಬ್ಲಿಕ್ ಟಿವಿ ಮೇಡಮ್. ಬನ್ನಿ ಮೇಡಮ್, ಬನ್ನಿ ಪರವಾಗಿಲ್ಲ. ಜೊತೆಗೆ ಸಾಕಷ್ಟು ಬೈಕ್ಗಳಿದ್ದಾರೆ, ಅವರಿಗೆ ಇಸ್ಕೊಳ್ಳಿ ಇಲ್ಲ ಹೇಳಿ ಮೇಡಮ್. ಆಧಾರ್ ಕಾರ್ಡ್ ನೋಡಿಸ್ತಾರ? ನೋಡಿಸ್ತಾರೆ. ಸುಮ್ಮನೆ ನೋಡಿ ವಾಪಸ್ ಕೊಡಮ್ಮ. ಆಧಾರ್ ಕಾರ್ಡ್ ನೋಡಮ್ಮ. ಸ್ವತಃ ಸಿದ್ದರಾಮಯ್ಯ ಆಧಾರ್ ಕಾರ್ಡ್ ನೋಡಿಸಿ ಅವ್ರಿಗೆ. ಸ್ವಲ್ಪ ಹಿಂದೆ ಹೋಗಿ ಮೇಡಮ್, ಸ್ವಲ್ಪ ಹಿಂದೆ ಹಿಂದೆ ಬಂದಮ್ಮ. ಹಂಗೆ ನೋಡ್ತಾರೆ. ಖರ್ಚು ಸದ್ಯ